ಮತ್ತೊಮ್ಮೆ ಸೈಬರ್ಜಿಸ್ ಎಂಟರ್ಟೈನ್ಮೆಂಟ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನಪ್ಪ ತಿಳಿಸ್ಕೊಡ್ತಾ ಏನಂತಂದರೆ, ನೀವು ನಾನು ಲೈವ್ ಸೆಷನಲ್ಲಿ ಬಂದಾಗ ಒಂದಷ್ಟು ಯಾರೋ ಒಬ್ಬರು ಕೇಳಿದ್ರು, ಬಡ್ಜೀಸ್ಗೆ ಪರ್ಫೆಕ್ಟ್ ಬ್ರೀಡಿಂಗ್ ಕೇಜ್ ಯಾವುದು, ಜೊತೆಗೆ ಬ್ರೀಡಿಂಗ್ ಬಾಕ್ಸ್ ಕೂಡ ತಿಳಿಸ್ಕೊಡಿ, ಅದೊಂದು ವಿಡಿಯೋ ಮಾಡಿ ಅಂತ. ಸೊ ಅದಕ್ಕೋಸ್ಕರ ಹಾಗೂ ಬೇರೆಯವ್ರಿಗೆ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಕಂಪ್ಲೀಟ್ ಡೀಟೇಲ್ ಇನ್ಫಾರ್ಮೇಷನ್ ಸಿಗ್ಬಿಡುತ್ತೆ. ಯಾವ ರೀತಿಯಲ್ಲಿ ಕೇಜ್ನ ಇಡಬೇಕು, ಯಾವ ಕೇಜ್ ಬೆಸ್ಟು ಅಂತ. ಎಲ್ಲ ಕೇಜು ತೋರ್ಸೋಕೆ ಹೋಗಿಲ್ಲ, ಎಲ್ಲ ಕೇಜ್ ತೋರಿಸಿ ಟೈಪ್ಸ್ ಆಫ್ ಕೇಜಸ್ ಅಂತ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಈ ವಿಡಿಯೋದಲ್ಲಿ ಪರ್ಫೆಕ್ಟ್ ಕೇಜ್ ಫಾರ್ ಬ್ರೀಡಿಂಗ್ ಬಡ್ಜೀಸ್ನ ತಿಳಿಸ್ಕೊಟ್ಟಿದ್ದೀನಿ, ಜೊತೆ ಪರ್ಫೆಕ್ಟ್ ಬ್ರೀಡಿಂಗ್ ಬಾಕ್ಸ್ ಸೈಜು ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇನ್ಫಾರ್ಮೇಷನ್ ಸಿಗುತ್ತೆ. ಜೊತೆಗೆ ನೆಕ್ಸ್ಟು Q&A ಪಾರ್ಟ್ 5 ವಿಡಿಯೋ ಇದಾದಮೇಲೆ ಬರುತ್ತೆ. ಸೊ ಇನ್ನೂ ಟೈಮ್ ಇದೆ. ನಿಮ್ಗೆ ಏನಾರ ಕ್ವಶನ್ಸ್ಗಳು ಇದ್ದರೆ ಬಡ್ಜೀಸ್ ಬಗ್ಗೆ ಈ ವಿಡಿಯೋ ಕೆಳಗಡೆ ಕೂಡ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ನಾನು ಈ ಕ್ವಶನ್ಗಳನ್ನ ಪಿಕ್ ಮಾಡಿಕೊಂಡು ನೆಕ್ಸ್ಟ್ ವಿಡಿಯೋ Q&A ಪಾರ್ಟ್ 5 ವಿಡಿಯೋದಲ್ಲಿ ನಿಮಗೆ ಉತ್ತರನ ನೀಡ್ತೀನಿ. ಸೊ ವಿಡಿಯೋ ನೋಡ್ಕೊಂಡು, ಒಂದು ಪರ್ಫೆಕ್ಟ್ ಕೇಜ್ ಅಂದರೆ ಇವಾಗ ಬ್ರೀಡಿಂಗ್ ಪರ್ಪಸ್ಸಿಗೆ ಪರ್ಫೆಕ್ಟ್ ಕೇಜು, ಮತ್ತು ಮಾಮೂಲಿ ಶೋಗೋಸ್ಕರ ಸಾಕೋದಕ್ಕೆ ಪರ್ಫೆಕ್ಟ್ ಕೇಜ್ ಯಾವ್ದು ಅಂತ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ. ಓಕೆ ಗೈಸ್, ನೀವು ಇವಾಗ ನೋಡ್ತಾ ಇರೋಂಗೆ ಈಗ ನೋಡ್ತಾ ಇರೋವಂಥ ಕೇಜ್ ಬಂದ್ಬಿಟ್ಟು 1.5 ಫೀಟ್ ಉದ್ದ, 1.5 ಫೀಟ್ ಉದ್ದ, 1 ಫೀಟ್ ಲೆಂತು, 1 ಫೀಟ್ ಹೈಟ್. ಇದು ಈ ಕೇಜಲ್ಲಿ ನೀವು ಆರಾಮಾಗಿ ಆಫ್ರಿಕನ್ ಲವ್ ಬರ್ಡ್ಸ್ನ ಬ್ರೀಡಿಂಗ್ ಮಾಡಿಸ್ಬೋದು ಅಥವಾ ಸಾಕ್ಬೋದು. ಜೊತೆಗೆ ಬಡ್ಜೀಸ್ ಕೂಡ ಸಾಕ್ಬೋದು. ನಾನು ಕೂಡ ಬಡ್ಜೀಸ್ನ ಬಿಟ್ಟಿರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಆದರೆ ಇದರಲ್ಲಿ ಬ್ರೀಡಿಂಗ್ ಕೂಡ ಮಾಡಿಸ್ಬೋದು ನೀವು. ಇದಕ್ಕಿಂತ ಚೆನ್ನಾಗಿರೋ ಕೇಜ್ ಅಂತಂದರೆ ಅದುವೇ ನಮ್ಮ ಮೆಶ್ ಕೇಜ್ನ ಯಾಕೆ ಪ್ರಿಫರ್ ಮಾಡೋದು ಅಂತಂದರೆ, ಈಗ ಬರ್ಡ್ಸು ಇಲ್ಲಿ ಈಗ ನೋಡಿ ಅಲ್ಲಿ ಕುತ್ಕೊಳ್ತಾ ಇದೆಯಲ್ಲ, ಆ ಥರ ಗ್ರಿಪ್ ಸಿಗುತ್ತೆ. ಹಿಂಗೆ ಕುತ್ಕೊಂಡಾಗ ಅಷ್ಟು ಈಸಿಯಾಗಿ ಜಾರ್ಕೊಂಡು ಹೋಗಲ್ಲ, ಗ್ರಿಪ್ ಸಿಗುತ್ತೆ. ಅದೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜಾರ್ಕೊಂಡು ಬಂದ್ಬಿಡುತ್ತೆ ಬರ್ಡ್ಸು. ನೋಡಿ ಅಲ್ಲಿ ನೋಡ್ತಾ ಇದ್ದೀರಾ, ಅದು ಜಾರ್ಕೊಂಡು ಬರುತ್ತೆ ನೋಡಿ, ಅದ್ರ ಕಾಲು ಜಾರ್ತಾ ಇದೆ ಆ ಥರ. ಓಕೆ, ಇವಾಗ ನೀವು ನೋಡ್ತಾ ಇರೋಂತಹ ಕೇಜ್ ಬಂದ್ಬಿಟ್ಟು ಸೈಜು, ಇದೊಂದು ಕೇಜ್ ಇದೊಂದು ಪಾರ್ಟಿಷನ್ದು ಎಷ್ಟು ಸೈಜ್ ಇದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇಲ್ಲಿಂದ ಇಲ್ಲಿಗೆ 1.2 ಫೀಟ್ ಇದೆ, 1.5 ಅಲ್ಲ 1.2 ಫೀಟು. ಮತ್ತು ಇದ್ರ ಉದ್ದ ಅಗಲ ಬಂದ್ಬಿಟ್ಟು 1 ಫೀಟು, ಹೈಟ್ ಬಂದ್ಬಿಟ್ಟು 1 ಫೀಟು, ವಿಡ್ತ್ ಬಂದ್ಬಿಟ್ಟು ಫುಲ್ಲು 1 ಫೀಟು, ಎಲ್ಲ 1 ಫೀಟ್ ಇದೆ. ಉದ್ದ ಮಾತ್ರ 1.2 ಫೀಟ್ ಇದೆ. ಈ ಥರ ಕೇಜಲ್ಲಿ ನೀವು ಬ್ರೀಡಿಂಗ್ನ ಮಾಡಿಸ್ಬೋದು ನಮ್ಮ ಬಡ್ಜೀಸ್ಗಳನ್ನ ಈಸಿಯಾಗಿ. ನೋಡ್ತಾ ಇದ್ದೀರಾ, ಆ್ಯಕ್ಚುಲಿ ಇದರಲ್ಲೂ ಕೂಡ ಮಾಡಿಸ್ಬೋದು ಬ್ರೀಡಿಂಗು. ಬಟ್ ಏನಂತಂದರೆ ತುಂಬ ಜಾಸ್ತಿ ಗ್ಯಾಪ್ ಆಗಿಬಿಡುತ್ತೆ. ಇದರಲ್ಲಿ ಏನಂತಂದರೆ, ಅಕಸ್ಮಾತ್ ನಿಮ್ಮ ಬಡ್ಜೀಸ್ ಇನ್ನೂ ಪೇರ್ ಆಗಿಲ್ಲ ಅಂತಂದರೆ, ಈಗ ಎಕ್ಸಾಂಪಲಾಗಿ ತಿಳ್ಕೊಳ್ಳೋಣ, ನಿಮ್ಮ ಬಡ್ಜೀಸ್ ಇನ್ನೂ ಪೇರ್ ಆಗಿಲ್ಲ, ಇದರಲ್ಲಿ ಪೇರ್ ಆಗೋಕ್ಕೆ ಜಾಸ್ತಿ ಟೈಮ್ನ ತೊಗೊಳುತ್ತೆ. ಈ ಕೇಜಲ್ಲಿ ನೀವೇನಾರ ಈ ಥರ 1.2 ಫೀಟ್ ಅಂದರೆ ಇನ್ನೂ ಸ್ವಲ್ಪ ಸಣ್ಣ ಕೇಜಲ್ಲಿ ತೊಗೊಂಡ್ರೆ ನೋಡ್ತಾ ಇರ್ಬೋದು, ಅದು ಇರೋದೇ ಇಷ್ಟು ಜಾಗ, ಅದರಲ್ಲಿ ಹತ್ತತ್ರನೇ ಕೂತ್ಕೊಂಡು ಬೇಗ ಪೇರ್ ಆಗೋ ಚಾನ್ಸಸ್ಗಳು ಜಾಸ್ತಿ ಈ ಕೇಜಲ್ಲಿರುತ್ತೆ. ಈ ಕೇಜಿನ ಅಡ್ವಾಂಟೇಜೇ ಜಾಸ್ತಿ ಇರೋದು, ಕೇಜ್ ಮಾಡೋದಕ್ಕೆ ಖರ್ಚಾಗೋ ದುಡ್ಡು ಕೂಡ ಕಡಿಮೆ, ಜಾಗ ಕೂಡ ಕಡಿಮೆ, ಜೊತೆಗೆ ಬೆನಿಫಿಟ್ಸ್ ಕೂಡ ಜಾಸ್ತಿ. ಸೊ ಹಂಗಾಗಿ ಈ ಕೇಜ್ನ ನೀವು ನೋಡಿ, ನಿಮ್ಮ ಕೈಯಲ್ಲಿ ಸಿಗುತ್ತೆ, ಇದು ಹೊರಗಡೆ ಸಿಗುತ್ತೆ, ಅಥವಾ ನೀವೇ ಕೂಡ ತಂದು ಮಾಡ್ಬೋದು. ಯಾವ ರೀತಿಯಲ್ಲಿ ಮಾಡೋದು ಅಂತ ಕೂಡ ಒಂದು ವಿಡಿಯೋ ಹಾಕಿದ್ದೀನಿ, ನೋಡ್ಬೋದು. ವಿಡಿಯೋದಲ್ಲಿ ನಾನು ಪರ್ಫೆಕ್ಟ್ ಬ್ರೀಡಿಂಗ್ ಕೇಜು ಮತ್ತು ಪರ್ಫೆಕ್ಟ್ ಬ್ರೀಡಿಂಗ್ ಬಾಕ್ಸ್ನ ಸೈಜ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಕೇಜ್ ಸೈಜ್ ತಿಳಿಸ್ಕೊಟ್ಟಿದ್ದೀನಿ, ಎಲ್ಲ ಕೊನೆಯಲ್ಲಿ ಡೀಟೇಲಾಗಿ ಮತ್ತೊಂದು ಸರಿ ಹೇಳ್ತೀನಿ. ಇವಾಗ ನಮ್ಮ ಬ್ರೀಡಿಂಗ್ ಬಾಕ್ಸ್ನ ಸೈಜ್ನ ತಿಳ್ಕೊಳ್ಳೋಣ. ಇದ್ರ ಸೈಜ್ ಬಂದ್ಬಿಟ್ಟು ಇಂಚ್ ಇದೆ, ಫುಲ್ಲು 5.5 ಇದೆ, ಎಲ್ಲ ಸೈಡು 5.5 ಇದೆ. ಹೈಟ್ ಎಷ್ಟಿದೆ ಗೊತ್ತಿಲ್ಲ, ಹೈಟ್ ಒಂದು ಸರಿ ಚೆಕ್ ಮಾಡಿಬಿಡೋಣ. ಹೈಟು ಕೂಡ ಸೇಮ್ ಇದೆ. ಇದು ಆ್ಯಕ್ಚುಲಿ ನೀವು 5.5 ಇಂಚ್ ಅಗಲ, 5 ಇಂಚ್ ಹೈಟು, 5 ಇಂಚ್ ಉದ್ದ, ಈ ಮೆಜರ್ಮೆಂಟನ್ನು ಮಾಡಿದ್ರೂ ಕೂಡ ಬೆಸ್ಟು. ಅಥವಾ ಇನ್ನೊಂದು ಅರ್ಧ ಇಂಚ್ ಎಕ್ಸ್ಟೆಂಡ್ ಮಾಡಿ 6 ಇಂಚಿಗೆ 6x6x6 ಮಾಡಿದ್ರೂ ಕೂಡ ಬಡ್ಜೀಸ್ಗೆ ಒಳ್ಳೆ ಬ್ರೀಡಿಂಗ್ ಬಾಕ್ಸ್ ಆಗುತ್ತೆ. ಇದು ಆ್ಯಕ್ಚುಲಿ ವಿಂಡೋ ಅಂದರೆ, ಇವಾಗ ನಾವು ಈಗ ಬಡ್ಜೀಸ್ ಮರಿಗಳೇನಾರ ಮಾಡ್ತಾಯಿದೆ ಅಂತಂದರೆ ಅದನ್ನು ಪ್ರೋಗ್ರೆಸ್ನ ಚೆಕ್ ಮಾಡೋಕ್ಕೆ ಯೂಸ್ ಮಾಡುವಂಥ ವಿಂಡೋ ಇದು. ನಾನು ತರಿಸಿರೋದು ಮನೇಲೇ ಹೇಗೆ ಬ್ರೀಡಿಂಗ್ ಬಾಕ್ಸ್ನ ತಯಾರಿಸೋದು ಅಂತ ಕಂಪ್ಲೀಟ್ ಡೀಟೇಲ್ ಮಾಹಿತಿ ನೆಕ್ಸ್ಟ್ ಮುಂಬರುವ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪಕ್ಕ ಒಂದು 50 ರೂಪಾಯಿ ಒಳಗಡೆ ನಿಮ್ಮ ಮನೇಲೇ ಕೂತ್ಕೊಂಡು ಬಡ್ಜೀಸ್ ಬ್ರೀಡಿಂಗ್ ಬಾಕ್ಸ್ನ ಕೂಡ ತಯಾರಿಸ್ಬೋದು. ಅದೇ ಯಾವ ರೀತಿಯಲ್ಲಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬಡ್ಜೀಸ್ ಅಲ್ಲದೆ ಕಾಕ್ಟೇಲ್ಸ್ ಬ್ರೀಡಿಂಗ್ ಬಾಕ್ಸ್ ಕೂಡ ತಯಾರಿಸ್ಬೋದು ನಾವು.
ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ನೋಡ್ಕೊಳ್ಳಿ. 6x6x6 ಮಾಡಿ ಇದನ್ನು ಬ್ರೀಡಿಂಗ್ ಬಾಕ್ಸ್ ಸೈಜು. ಪರ್ಫೆಕ್ಟ್ ಬ್ರೀಡಿಂಗ್ ಬಾಕ್ಸ್ ಸೈಜ್ ಬಂದ್ಬಿಟ್ಟು 6x6x6 ಇಂಚಸ್. ಓಕೆ, ಕೇಜ್ ಬಂದ್ಬಿಟ್ಟು 1.2 feet ಇಂಟು 1 ಗೊತ್ತಾಗಿರುತ್ತೆ ಅಂತ ಅಂದ್ಕೊತೀನಿ. 1.2 feet ವಿಡ್ತು, ಲೆಂತು, 1 feet ಹೈಟು, 1 feet ವಿಡ್ತು ಆರಾಮಾಗಿ ಇಟ್ಕೊಂಡು ನೀವು ಮಾಡ್ಬೋದು. ಬೆಸ್ಟ್ ಕೇಜು. ಆ್ಯಕ್ಚುಲಿ ಈ ಥರ ಕೇಜು ಚೈನಾ ಮೇಡ್ ಇನ್ ಚೈನಾ ಕೇಜ್ಗಳು ಕೂಡ ಸಿಗುತ್ತೆ. ಮಾಮೂಲಿ ನೋಡ್ತಾ ಇರ್ಬೋದು, ಒಂದೊಂದು ಫೋಟೋ ಹಾಕಿರ್ತೀನಿ ನೋಡ್ಕೊಳ್ಳಿ. ಆ ಥರ ಕೇಜಲ್ಲೂ ಕೂಡ ನೀವು ಬ್ರೀಡಿಂಗ್ ಮಾಡಿಸ್ಬೋದು. ಒಂದೊಂದು ಪೇರ್ ಆದರೆ ಆರಾಮಾಗಿ ಬ್ರೀಡಿಂಗ್ ಮಾಡಿಸ್ಬೋದು. ಈಗ 2 ಪೇರ್ಗೆ ಬರೋಣ. 2 ಪೇರಿಗೆ ನೆಕ್ಸ್ಟ್ ಮುಂಬರುವ ಫ್ಯೂಚರಲ್ಲಿ ನಾನು ತಿಳಿಸ್ಕೊಡ್ತೀನಿ. 2 ಪೇರ್ಕಿಂತ ಜಾಸ್ತಿ ಇರುವಂತಹ ಬಡ್ಜೀಸ್ಗಳನ್ನ ಯಾವ ಥರ ಕೇಜಲ್ಲಿ ನಾವು ಬ್ರೀಡ್ನ ಮಾಡೋದು, ಅಂದರೆ ಅದಕ್ಕೆ ಯಾವ ಸೈಜ್ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಏನಿಲ್ಲ, ಜಸ್ಟ್ 1 ಪೇರಿಗೆ ಇರುತ್ತೋ 2 ಪೇರ್ಸ್ಗಿಂತ ಜಾಸ್ತಿ ಅಂತಂದರೆ ಆಲ್ಮೋಸ್ಟ್ ಒಂದು 4 ಪೇರ್ ಸಿಗ್ತೀರ ಅಂದ್ಕೊಳ್ಳಿ. 4 ಪೇರ್ಸಿಗೆ 3 feet ಅಥವಾ 2 feet ಲೆಂತು ಮತ್ತು 2.5 feet ಲೆಂತು ಮತ್ತು ಮಾಮೂಲಿ 1 feet ವಿಡ್ತೆ ಇಡಿ. ಯಾಕಂದರೆ ಜಾಸ್ತಿ ಜಾಗ ಬಿಟ್ಟರೆ ಅವಾಗೇನಾಗುತ್ತೆ, ಬಡ್ಜೀಸ್ಗಳಿಗೆ ಜಾಸ್ತಿ ಪೇರ್ ಆಗೋಕ್ಕಾಗಲ್ಲ. ಆದರೆ ನೀವೇನಾರ 4 ಬಡ್ಜೀಸು ಅಥವಾ 4 ಪೇರ್ ಬಡ್ಜೀಸು ಆ ಥರ ಬಡ್ಜೀಸ್ ಏನಾರ ಬಿಡ್ತಾ ಇದ್ದೀರಾ ಅಂತಂದರೆ ನೀವು ಆರಾಮಾಗಿ ದೊಡ್ಡ ಕಾಲೋನಿ ಥರ ಮಾಡಿಬಿಟ್ರೆ ಅದರಲ್ಲೇನು ತೊಂದರೆ ಆಗೋಲ್ಲ. ಯಾವಾಗ ನೀವು 1 ಪೇರು 2 ಪೇರ್ ಬ್ರೀಡಿಂಗ್ ಮಾಡಿಸ್ತಾ ಇರ್ತೀರ ಆವಾಗ ಆಲ್ಮೋಸ್ಟ್ ಸಣ್ಣ ಕೇಜಿರಾಗಿ ಟ್ರೈ ಮಾಡಿ. ಆದ್ದರಿಂದ ನಿಮ್ಮ ಬಡ್ಜೀಸ್ ಬೇಗ ಪೇರ್ ಆಗುತ್ತೆ. ಕಾಲೋನಿಲಿ ಬಿಟ್ಟಾಗ ಆರಾಮಾಗಿ ಅದು ಪೇರ್ ಆಗುತ್ತೆ, ಏನು ತೊಂದರೆ ಇಲ್ಲ. ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಆರಾಮಾಗಿ ಚೂಸ್ ಮಾಡಿಕೊಂಡು ಪೇರ್ ಆಗುತ್ತೆ. ಒಂದು 5-6 ಪೇರ್ ಇದ್ದು ಅಥವಾ 4-5 ಪೇರ್ ಇದ್ರೂ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ನೋಡ್ತಾ ಇದ್ದೀರಾ ನಮ್ಮ ಕ್ರಸ್ಟೆಡ್ ಬಡ್ಜೀಸ್ ಪೇರ್, ಅಡಲ್ಟ್ ಪೇರ್ 2 ಕೂಡ, ಮೇಲ್ ಕ್ರಸ್ಟೆಡು, ಫಿಮೇಲ್ ಟಫ್ಟೆಡು. ಅಂದ್ರಲ್ಲ ವಿಡಿಯೋ ಯಾವ ರೀತಿಯಲ್ಲಿ ಇತ್ತು ಅಂತ, ಯಾವ ರೀತಿ ಬರ್ಡ್ಸ್ಗಳನ್ನ ಬಿಡೋದು ಎಲ್ಲ ಡೀಟೇಲ್ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊತೀನಿ, ನಾವು ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಗೆ ಏನಿಸ್ತು ನಮ್ಮ ಚಾನಲ್ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಟಾಪಿಕ್ನ ಜೊತೆಗೆ ನಾನು ನಿಮಗೆ ಬಡ್ಜೀಸ್ ಅಥವಾ ಕಾಕ್ಟೇಲ್ಸ್ ಬ್ರೀಡಿಂಗ್ ಬಾಕ್ಸ್ನ ಮನೇಲೇ ಹೇಗೆ ಒಂದು 50 ರೂಪಾಯಿಂದ 100 ರೂಪಾಯಿ ಅಲ್ಲಿ ಅಷ್ಟು ಅಮೌಂಟಲ್ಲಿ ಹೇಗೆ ತಯಾರಿಸೋದು ಅಂತ ನಾನು ನಿಮಗೆ ಒಂದು ಫ್ಯೂಚರಲ್ಲಿ ಒಂದು ವಿಡಿಯೋ ಮಾಡಬೇಕು ಅಂತ ಐಡಿಯಾ ಮಾಡಿದ್ದೀನಿ. ನೋಡೋಣ, ಅದು ಕೂಡ ಮಾಡ್ತೀನಿ. ಸೊ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ರಿಲೇಟಿವ್ಸು ಯಾರ್ಯಾರು ಬರ್ಡ್ಸ್ ಹಾಕಿದ್ದಾರೆ ಅವರೆಲ್ಲರಿಗೂ ಕೂಡ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ. ನಮ್ಮ ಚಾನಲ್ನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಲಿ ಒಂದು ಹೊಸ ಟಾಪಿಕ್ನ ಜೊತೆಗೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಫ್ರೆಂಡ್ಸ್.